ಈ ವಿಡಿಯೋ ಮೀಶೋ ಪಾರ್ಟ್ನರ್ಶಿಪ್ ನಲ್ಲಿ ಮಾಡಲಾಗಿದೆ. ಈಗ ನೀವು ಯಾವುದೇ ಬಂಡವಾಳ ಇಲ್ಲದೆ ಮನೆಯಲ್ಲಿ ಕೂತ್ಕೊಂಡು ಹಣನ ಗಳಿಸಬಹುದು. ಅದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರುವ ಲಿಂಕ್ ಅನ್ನ ಕ್ಲಿಕ್ ಮಾಡಿ ಮೀಶೋ ಆಪ್ ಅನ್ನ ಡೌನ್ಲೋಡ್ ಮಾಡಿ, ಆಪ್ ನಲ್ಲಿ ಇರುವ ಪ್ರಾಡಕ್ಟ್ ಅನ್ನ ಸೆಲೆಕ್ಟ್ ಮಾಡಿ ವಾಟ್ಸ್ಆಪ್ ನಲ್ಲಿ ಶೇರ್ ಮಾಡಿ. ಆರ್ಡರ್ ಬಂದ ಮೇಲೆ ಕಸ್ಟಮರ್ ಗೆ ಮೀಶೋ ಡೈರೆಕ್ಟ್ ಡೆಲಿವರಿ ಕೊಡುತ್ತೆ. ನಡುವಿನ ಪ್ರಾಫಿಟ್ ಅನ್ನ ನೀವು ಗಳಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಮೇಲ್ಗಡೆ ಐ ಬಟನ್ ನಲ್ಲಿ ಇರುವ ವಿಡಿಯೋನ ಚೆಕ್ ಮಾಡಿ. ಬಾಯಾಗ ಹಾಕೋಬೇಡ, ತಗಿ ತಗಿ ತಗಿ, ಬಾಯಾಗ ಹಾಕೋಬೇಡ, ತಗಿ. ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗೂ ಹೆಂಗಿದ್ದೀರಿ, ಆರಾಮದಿರೇನ? ಸೊ ಇವತ್ತ ಎಲ್ಲ ಆಲ್ಮೋಸ್ಟ್ ಒಂದ್ ಸ್ವಲ್ಪ ಕ್ಲೀನಿಂಗ್ ಅದು ಎಲ್ಲ ಕೆಲಸ ಆಗೈತಿ. ನಿಮ್ಗೆ ಗೊತ್ತೈತಿ ನಾವು ಬೆಳಗಾವಿ ಶಿಫ್ಟ್ ಆಗತ್ತೀವಿ. ಸೊ ಆಲ್ಮೋಸ್ಟ್ ಈಗ 4-5 ದಿನ ಫುಲ್ ಶಿಫ್ಟಿಂಗ್, ಕ್ಲೀನಿಂಗ್, ಎಲ್ಲ ಪ್ಯಾಕಿಂಗ್ ಇದ ರುಟೀನ್ ಇರೋದೈತಿ. ಸೊ ಈಗ ನಾ ಏನ್ ಮಾಡಾಗತ್ತೀನಿ ಅಂದ್ರ, ಕೂದಲಿಗೆ ಮೊಸರ ಹಚ್ಕೊಳಾಗತ್ತೀನಿ ತಲೀಗ. ಯಾಕಪ್ಪ ಮೊಸರ ಅಂದ್ರ, ಮೊಸರದಿಂದ ಕೂದಲು ಫುಲ್ ಸಾಫ್ಟ್ ಮತ್ ಶೈನಿ ಆಗ್ತಾವು. ಬಿಫೋರ್ ಮ್ಯಾರೇಜ್ ನಾ ಕಲ್ಯಾಕಿದ್ದಾಗ ನನ್ ಕಂಪ್ಲೀಟ್ಲಿ ಒಂದ್ ರೆಗ್ಯುಲರ್ ರುಟೀನ್ ಆಗಿತ್ತು. ಪ್ರತಿ ಸಂಡೇನ ಹೆಡ್ ಬಾತ್ ಮಾಡ್ಬೇಕಾದ್ರೆ ಫಸ್ಟ್ ಒಂದ್ ತಾಸ್ ಮೊಸರ್ ಹಚ್ಕೊಂಡನ ಮಾಡ್ತಿದ್ನಿ. ಬಟ್ ಆಫ್ಟರ್ ಮ್ಯಾರೇಜ್ ಗೊತ್ತಲ್ಲ ನಿಮಗೆ ಹೆಂಗ್ ಹೌಸ್ ವೈಫ್ ರುಟೀನ್ ಇರ್ತೈತಿ. ಸೊ ಸ್ವಲ್ಪ ಸ್ವತ್ತದ ಕಡೆ ಲಕ್ಷ ಕೊಡೋದು ಕಡಿಮೆ ಆಗಿತ್ತು. ಬಟ್ ಆದ್ರೂ ಇಷ್ಟೆಲ್ಲ ಹೆಕ್ಟಿಕ್ ಶೆಡ್ಯೂಲ್ ಒಳಗೆ ಒಂದ್ ಸ್ವಲ್ಪ ಟ್ರೈ ಮಾಡ್ತಿರ್ತೀನಿ ನಾ ಎಲ್ಲ ಏನಾರೇ ಅಪ್ಲೈ ಮಾಡಕ್. ಸೊ ಕೂದ್ಲ ಭಾಳ ಯಾರ್ಯಾರಿಗೆ ಡ್ರಾಂಡ್ರಫ್ ಪ್ರಾಬ್ಲಮ್ ಭಾಳ ಜನರಿಗೆ ಇರ್ತೈತಿ. ಸೊ ಹೋಮ್ ಮೇಡ್ ರೆಮಿಡಿ ನಿಮಗೆ ಬೇಕಾಗಿತ್ತಂದ್ರೆ, ಯಾವ್ದು ಶಾಂಪೂ ಬೇಡಕ್ಕ, ಯಾವ್ದು ಕಂಡೀಷನರ್ ಬೇಡ, ನಮ್ಗೆ ಏನಾದ್ರೂ ಮನೆಯಾಗಿಂದ ಹೇಳ್ರಿ ಅಂತ ಭಾಳ ಜನ ಕೇಳ್ತಿರ್ತೀರಲ್ಲ. ಸೊ ಹೋಮ್ ಮೇಡ್ ರೆಮಿಡಿ ಅಂದ್ರೆ ಹುಳಿ ಮೊಸರು, ಪ್ಲೇನ್ ಮೊಸರುನು ಅಲ್ಲ, ನಾರ್ಮಲ್ ಮೊಸರುನು ಅಲ್ಲ, ಅದು ಹುಳಿ ಆಗಿದ್ರೆ ಎಷ್ಟು ಹುಳಿ ಇರ್ತೈತಲ್ಲ ಅಷ್ಟು ಇಂಪಾರ್ಟೆಂಟ್, ಅಷ್ಟು ಚಲೋ. ಸೊ ಹುಳಿ ಮೊಸರು ಇತ್ತಂದ್ರ ಜಸ್ಟ್ ಇದೇ ನೆತ್ತಿ ಭಾಗ ಇರ್ತೈತಲ್ಲ, ಅಲ್ಲಿ ನೆತ್ತಿ ಭಾಗಕ್ಕೆಲ್ಲ ಪೂರ್ತಿ ನಮ್ ಪೂರ್ತಿ ಎಲ್ಲ ಸ್ಕಾಲ್ಪ್ ಕವರ್ ಆಗೋಂಗ್ ಹಚ್ಕೊಂಡ್ರಿ, ಕೂದ್ಲಿಕ್ ಹಚ್ಕೊಂಡ್ರು ಡ್ಯಾಂಡ್ರಫ್ನು ಕಡಿಮೆ ಆಗ್ತೈತಿ. ಪ್ಲಸ್ ನಿಮ್ ಕೂದ್ಲು ಫುಲ್ ಸಾಫ್ಟ್ ಮತ್ ಶೈನಿ ಆಗ್ತಾವು, ಫುಲ್ ಹೆಡ್ ಪಾತ್ ಆದ್ಕೊಳ್ಳೆ ಫುಲ್ ಕೂದ್ಲ ಎಕ್ದಮ್ ಮಸ್ತ್ ಅನ್ಸಕ್ ಸ್ಟಾರ್ಟ್ ಆಗ್ತಾವು. ಸೊ ನಮ್ ಮನ್ಯಾಗ ಯಾವಾಗ ಯಾವಾಗ ಮೊಸರು ಉಳಿತೈತಲ್ಲ, ಅವಾಗ ಒಂದೆರಡು ದಿನ ಉಳಿದಿತ್ತು ಯಾರು ತಿನ್ಲಿಲ್ಲ ಅದು ಹುಳಿಗೆ ಆಗಿತ್ತಂದ್ರ ಸ್ವಲ್ಪನು ಇದ್ರು ಅದನ್ನ ತಲೆಗೆ ಹಚ್ಕೊಂಡು ಮುಗಿಸ್ಬಿಡ್ತೀನಿ. ಸೊ ಇವತ್ ಹೆಂಗು ಹೆಡ್ ಬಾತು ಮಾಡಕ್ಕಿದ್ನಿ, ಹುಳಿ ಮೊಸರನು ಮನೆಯಾಗಿತ್ತು, ಹಿಂಗಾಗಿ ಹಚ್ಕೊಳಕತ್ತೀನಿ. ಸೊ ಈ ರೆಮಿಡಿ, ಈ ಯೂಸ್ಫುಲ್ ಟಿಪ್ ನಿಮ್ ಜೊತೆನೂ ಶೇರ್ ಮಾಡ್ಬೇಕಂತ ಇಮಿಡಿಯೇಟ್ಲಿ ಸಡನ್ಲಿ ಬ್ಲಾಗ್ ಸ್ಟಾರ್ಟ್ ಮಾಡಿ. ಸೊ ನೀವು ಆಲ್ರೆಡಿ ಈ ರೆಮಿಡಿನ ಯೂಸ್ ಮಾಡಕತ್ತಿದ್ರ ನನ್ನ ಜೊತೆ ಕಮೆಂಟ್ ಸೆಕ್ಷನ್ ಒಳಗೆ ಶೇರ್ ಮಾಡ್ರಿ. ಮತ್ತೆ ಮಾಡಕತ್ತಿಲ್ಲಾಗಿದ್ರೆ ಇನ್ ಮುಂದೆ ಮಾಡಕ್ ಖಂಡಿತ ಟ್ರೈ ಮಾಡ್ರಿ. ಮತ್ತೆ ನಿಮ್ ಎಕ್ಸ್ಪೆರಿಮೆಂಟ್ಸ್ ಮತ್ತೆ ನಿಮಗೆ ಹೆಂಗೆ ಎಕ್ಸ್ಪೀರಿಯನ್ಸ್ ಬಂತು ಅದು ನನ್ನ ಜೊತೆ ಕಮೆಂಟ್ ಸೆಕ್ಷನ್ ಅಲ್ಲಿ ಶೇರ್ ಮಾಡಿ. ಸೊ ಬರೀ ಫಟಾಫಟ್ ಮೊಸರ ಹಚ್ಕೊಂಡು ಇನ್ನೂ ಭಾಳ ಕೆಲಸ ಅದಾವು. ನೋಡ್ರಿ ನಾ ಮೊಸರ ಹಚ್ಕೋಬೇಕಾಗಿ ಕೂತೀನಿ, ಸಾನ್ವಿ ಅನ್ನದೆ ತೊಳು ಅಮ್ಮ ನಾನು ಹಿಂಗೆ ಹಚ್ತೀನಿ ಅದನ್ನ ಕುರ್ರ ಹಿಕ್ಕಿ. ಫಸ್ಟ್ ತೊಡ್ಕೋದು ಎಲ್ಲ ಬಿಡ್ಸ್ಕೋಬೇಕು ಡೈರೆಕ್ಟ್ಲಿ, ಅಂದ್ರೆ ಕೂದಲು ಮನ್ಯಾಗ ಕೆಲಸ ಮಾಡೋ ಮುಂದೆಲ್ಲ ಒಂದು ಸ್ವಲ್ಪ ಎಲ್ಲ ನಾವು ಮ್ಯಾಲ ಕಟ್ಕೊಂಡಾಗ ತೊಡಕಾಗಿರ್ತಾವೆ. ಸೊ ಡೈರೆಕ್ಟ್ಲಿ ತಂಗದ ಮೊಸರ ಹಚ್ಕೋಬೇಡ್ರಿ, ಫಸ್ಟ್ ಎಲ್ಲ ಚಂದಂಗಿ ನೀಟಾಗಿ ಕೂದಲ ಹಿಕ್ಕೋಬೇಕು, ತೊಡಕ ಇದ್ರೆ ಅದನ್ನ ಬಿಡಿಸ್ಬೇಕು, ಆಮೇಲೆ ನಾವು ಮೊಸರ ಹಚ್ಕೋಬೇಕು. ಇಲ್ಲಾದ್ರೆ ನೀವು ಹೆಡ್ ಬಾತ್ ಮಾಡೋ ಮುಂದೆ ಕೂದಲು ಸ್ವಲ್ಪ ಉದ್ರೂ ಚಾನ್ಸಸ್ ಸ್ಟಾರ್ಟ್ ಆಗ್ತದೆ. ಬೆಣ್ಣಿ ಅಲ್ಲದು ಮೊಸರ ಐತಿ ಹತ್ತಿ ನನ್ನ ಹಚ್ಕೊತಿ. ಓಕೆ ಬಾಯ್ ಮಾಡು ಎಲ್ಲರಿಗೆ, ಈ ಕಡೆ ಬಾ, ಬಾಯ್, ಗುಡ್ ಮಾರ್ನಿಂಗ್ ಹೇಳೋದವ್ರಿಗೆ.
ಕೆಳಗಡೆ ಐ ಬಟನ್ ನಲ್ಲಿ ಇರುವ ವಿಡಿಯೋನ ಚೆಕ್ ಮಾಡಿ. ಸೊ ಈಗ ನಾವು ವ್ಲಾಗ್ ಎಡಿಟ್ ಮಾಡತ್ತೀನಿ. ಆಕ್ಚುಲಿ ಆಯುಧ ಪೂಜಾ ಆಯ್ತಲ್ಲ, ಅದ್ರದ್ದೆಲ್ಲ ಆಲ್ರೆಡಿ ಅದೇ ದಿನ ಶೂಟ್ ಮಾಡಿಟ್ಟಿದ್ನಿ. ಇಮಿಡಿಯೇಟ್ಲಿ ಸೆಕೆಂಡ್ ಡೇ ವ್ಲಾಗ್ ಶೇರ್ ಮಾಡ್ಬೇಕು ನಿಮ್ ಜೊತೆನು, ಎಕ್ಸೈಟೆಡ್ನು ಇದ್ನಿ. ಬಟ್ ಆಲ್ರೆಡಿ ಮನ್ಯಾಗ ಬ್ಯಾಕ್ ಆಫ್ ದ ಸೀನ್ ಭಾಳ ಏನೇನೋ ಕೆಲಸ ನಡ್ದವು. ನನ್ನ ತವ್ರ ಮನಿ ಒಳಗ್ನು ಒಂದು ಭಾಳ ಇಂಪಾರ್ಟೆಂಟ್ ಕೆಲಸ ಇತ್ತು. ಸೊ ತವ್ರ ಮನಿಗೆ ಹೋಗಿದ್ನಿ, ಹಿಂಗಾಗಿ ಆ ದಿನ ವ್ಲಾಗ್ನು ಶೇರ್ ಮಾಡೋಕ್ಕಾಗಲಿಲ್ಲ. ತವ್ರ ಮನಿದಿಂದ ಲೈವ್ನು ಬಂದಿದ್ನಿ, ಬಟ್ ಅಲ್ಲಿ ನೆಟ್ವರ್ಕ್ನು ಸಪೋರ್ಟ್ ಮಾಡಲಿಲ್ಲ, ಹಿಂಗಾಗಿ ಲೈವ್ ಒಳಗೂ ಜಾಸ್ತಿ ನಿಮ್ಮ ಜೊತೆ ಮಾತಾಡೋಕ್ಕಾಗಲಿಲ್ಲ. ಸೊ ಎಲ್ಲ ಹೆಡ್ ವಾಶ್ ಆಗೈತಿ, ಮನ್ಯಾಗ ಒಂದು ಸ್ವಲ್ಪ ಎಲ್ಲ ಅಡುಗೆ ಕೆಲಸನೂ ಆಗೈತಿ, ಇನ್ನೊಂದು ಸ್ವಲ್ಪ ಉಳ್ದೈತಿ. ಬಟ್ ಇನ್ ಬಿಟ್ವೀನ್ ಈಗ ವ್ಲಾಗ್ ಎಡಿಟ್ ಮಾಡಕ್ಕೆ ಕೂತೇನಿ, ಯಾಕಂದ್ರೆ ನಿಮ್ಮ ಜೊತೆ ವ್ಲಾಗ್ ಶೇರ್ ಮಾಡಬೇಕು. ಸೊ ಈಗ ಎಡಿಟ್ ಮಾಡಕ್ಕೆ ಕೂತೇನಿ, ಎಷ್ಟು ಟೈಮ್ ಹಿಡಿತೈತಿ. ಮತ್ತೀಗ ಒಂದು 3-4 ದಿನ ಆಯಿತು ನೆಟ್ವರ್ಕ್ನು ಭಾಳ ಕೈ ಕೊಡತೈತಿ. ಸೊ ನೆಟ್ವರ್ಕ್ ಹೆಂಗೆ ಸಪೋರ್ಟ್ ಮಾಡ್ತೈತಿ ಅದ್ರ ಮೇಲೆ ಡಿಪೆಂಡ್ ಐತಿ. ಬಟ್ ಆದಷ್ಟು ಬೇಗ ಎಲ್ಲ ಕೆಲಸ ಮುಗಿಸಿ ನಿಮ್ಮ ಜೊತೆ ಶೇರ್ ಮಾಡಕ್ಕೆ ಟ್ರೈ ಮಾಡತ್ತೀನಿ. ಸೊ ಬರಿ ಸಾನೂನ್ ಫ್ರೆಂಡ್ಸ್ ಬಂದಾರು, ಸಾನೂಗೆ ಆಟ ಆಡಕ್ಕೆ ಕರೆಯಾಗತ್ತಾರು, ಬಟ್ ಸಾನು ಹೋಗಕ್ಕತ್ತಿಲ್ಲ. ಇದು ಬ್ಯಾಕ್ ಆಫ್ ದ ಸೀನ್ ಸಾನೂನ್ ವಾಯ್ಸ್ ಐತಿ. ಸೊ ಬರೀ ಜಲ್ದಿ ಎಡಿಟ್ ಮಾಡ್ತೀನಿ, ನಿಮ್ಮ ಜೊತೆ ವ್ಲಾಗ್ ಶೇರ್ ಮಾಡ್ತೀನಿ. ಸೊ ಫೈನಲಿ ಮನಿ ಶಿಫ್ಟಿಂಗ್ ಮಾಡಕ್ಕ ಇವತ್ತಿಂದ ಪ್ಯಾಕಿಂಗ್ ಸ್ಟಾರ್ಟ್ ಮಾಡಕತ್ತೀವಿ. ಮನಿ ಸಿಗೋ ತನಕ ರಿಲ್ಯಾಕ್ಸ್ ಇದ್ವಿ, ಓಕೆ ಇನ್ನೂ ಮನಿನ ಸಿಕ್ಕಿಲ್ಲ ಅಂತ. ಬಟ್ ಮನಿ ಸಿಕ್ಕ ಮೇಲಂತೂ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ನಮ್ದೆಲ್ಲರದು ಪ್ಯಾಕಿಂಗ್ ಮಾಡಕ್ಕೆ ಗಡ್ಬಡಿ ಸ್ಟಾರ್ಟ್ ಆಯಿತು. ಸೊ ಈಗ ನಾನು ಫಸ್ಟ್ ಪ್ಯಾಕಿಂಗ್ ಮಾಡಕತ್ತೀನಿ ನಮ್ಮ ರೂಮ್ ಪ್ಯಾಕಿಂಗ್. ನಂದು ಡ್ರೆಸ್, ಅನ್ವಿ ಡ್ರೆಸ್, ಆಮೇಲೆ ನನ್ನ ಹಸ್ಬೆಂಡ್ ಡ್ರೆಸ್, ಟೋಟಲಿ ನಮ್ಮ ರೂಮ್ ಒಳಗೆ ಏನೇನು ಸಾಮಾನು ಅದ ಅವೆಲ್ಲ ಪ್ಯಾಕಿಂಗ್ ಮಾಡ್ಕೊಳಕ್ಕೆ ನಾ ಸ್ಟಾರ್ಟ್ ಮಾಡಕತ್ತೀನಿ. ಪ್ಯಾಕಿಂಗ್ ಈಸಿ ಆಗಲಿ ಅಂತ ನಾ ಏನು ಮಾಡಿದ್ನಂದ್ರೆ, ನನ್ನ ಕಡೆ 2-3 ದಿನ ಅಷ್ಟೇ ಇದ್ದು ಪ್ಯಾಕಿಂಗ್ ಮಾಡಕ್ಕೆ. ಸೊ ಯಾವ ದಿನ ಯಾವ್ದು ಪ್ಯಾಕಿಂಗ್ ಮಾಡ್ದೈತಿ, ಫಸ್ಟ್ ಯಾವ ರೂಮ್ ಮಾಡ್ದೈತಿ, ಕಿಚನ್ ಮಾಡ್ದೈತಿ, ಈ ರೀತಿ ಒಂದು ಪ್ಲ್ಯಾನ್ ಹಾಕೊಂಡು ಆ ರೀತಿ ಪ್ಯಾಕಿಂಗ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಫಸ್ಟ್ ನಾ ರೂಮನ್ನ ಚೂಸ್ ಮಾಡಿದ್ನಿ, ಯಾಕಂದ್ರೆ ಅದೆಲ್ಲ ಆಯ್ತಂದ್ರೆ ಆಮೇಲೆ ಕಿಚನ್ ಪ್ಯಾಕಿಂಗ್ ಮಾಡೋಣ ಅಂತ. ಸೊ ಈಗೇನು ಫಸ್ಟ್ ಮಾಡಕತ್ತೀನಿ ಅಂದ್ರೆ, ಎಲ್ಲ ನನ್ನ ಕುರ್ತೀಸ್ ಆಗಲಿ, ಲೆಗಿನ್ಸ್ ಆಗಲಿ, ಸಣ್ಣದು ಬಟ್ಟೆ ಆಗಲಿ, ಆಮೇಲೆ ನನ್ನ ಹಸ್ಬೆಂಡ್ದು ಬಟ್ಟೆ ಆಗಲಿ, ಎಲ್ಲ ನಮ್ಮ ಟೋಟಲಿ ಫೋಲ್ಡ್ ಮಾಡಿಟ್ಕೊಳಕತ್ತೀನಿ. ಯಾಕಂದ್ರೆ ಪ್ಯಾಕಿಂಗ್ ಮಾಡೋ ಒಂದು ಗಡ್ಬಡಿಲೇ ನಾವು ಪಟಾಪಟ್ ಒಂದು ಬಾಕ್ಸ್ ಒಳಗಾಗಲಿ ಬ್ಯಾಗ್ ಒಳಗಾಗಲಿ ಹಾಕೋತೀವಿ. ಬಟ್ ಮನಿ ಶಿಫ್ಟ್ ಆದಮೇಲೆ ಅದು ಸಿಗಬೇಕಾದ್ರೆ ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್ ಆಗ್ತೈತಿ. ಸೊ ಮನಿ ಶಿಫ್ಟ್ ಆದ್ಮೇಲೂ ತಗಿ ಮುಂದೆ ಜಾಸ್ತಿ ಪ್ರಾಬ್ಲಮ್ ಆಗಬಾರ್ದು ಅಂತ ಈಗನ ಕರೆಕ್ಟಾಗಿ ಆರ್ಗನೈಸ್ ಮಾಡಿ, ಯಾವ ಬ್ಯಾಗ್ ಒಳಗೆ ಸಣ್ಣದು ಡ್ರೆಸ್ ಅದಾವೆ, ಯಾವ ಬ್ಯಾಗ್ ಒಳಗೆ ನನ್ನ ಡ್ರೆಸ್ ಅದಾವೆ, ಯಾವ ಬ್ಯಾಗ್ ಒಳಗೆ ಹಸ್ಬೆಂಡು ಡ್ರೆಸ್ ಅದಾವೆ, ಈ ರೀತಿ ಎಲ್ಲ ಕರೆಕ್ಟಾಗಿ ಫೋಲ್ಡ್ ಮಾಡಿ ಆರ್ಗನೈಸ್ ಮಾಡ್ಕೊಳಕತ್ತೀನಿ. ಸೊ ನೋಡಿದ್ರಲ್ಲ ನೀವೆಲ್ಲರೂ ಭಾಳ ಚೆನ್ನಾಗಿ ಕೇಳಾಕತ್ತೀರಿ, ಅಕ್ಕ ನೀವು ಬ್ಲಾಗ್ಸ್ ಯಾಕೆ ಹಾಕಾಕತ್ತಿಲ್ಲ, ಬ್ಲಾಗ್ಸ್ ಯಾಕೆ ಹಾಕಾಕತ್ತಿಲ್ಲ ಅಂತ. ಸೊ ಬ್ಯಾಕ್ ಆಫ್ ದ ಸೀನ್ ನಂದಿಷ್ಟೆಲ್ಲ ಕೆಲಸ ನಡೆದೈತಿ, ಬ್ಯಾಕ್ ಆಫ್ ದ ಸೀನ್ ನಂದಿಷ್ಟೆಲ್ಲ ಪ್ಯಾಕಿಂಗ್ ಕೆಲಸ ನಡೆದೈತಿ. ಆದರೂ ಇದ್ರೊಳಗನ್ನ ಈ ಪ್ಯಾಕಿಂಗ್ ಎಕ್ಸ್ಪೀರಿಯನ್ಸ್ ನಂದು ಹೆಂಗಿತ್ತು, ಆಲ್ರೆಡಿ ಟೋಟಲಿ ಮನಿ ಶಿಫ್ಟ್ ಮಾಡಬೇಕಾದ್ರೆ ನಮ್ಮ ಮನೆಯಾಗ ಏನೇನು ಆಕ್ಟಿವಿಟೀಸ್ ನಡೆದಿದ್ದು ಅದೆಲ್ಲ ನಾ ಎಷ್ಟು ನನ್ನ ಕಡೆಯಿಂದ ಪಾಸಿಬಲ್ ಆಗ್ತೈತಿ ಅಷ್ಟು ಶೂಟ್ ಮಾಡ್ಕೊಳಕ್ಕೆ ಟ್ರೈ ಮಾಡಕತ್ತೀನಿ. ಸೊ ನೀವು ಇನ್ನೂ ನನಗೆ ಇನ್ಸ್ಟಾಗ್ರಾಮಿಗೆ ಫಾಲೋ ಮಾಡಕತ್ತಿಲ್ಲ ಆಗಿದ್ರೆ ಫಾಲೋ ಮಾಡ್ರಿ, ಯಾಕಂದ್ರೆ ನೀವೆಲ್ಲರೂ ಕೇಳ್ತಿರಲ್ಲ ಅಕ್ಕ ಎಲ್ಲಿ ಹೋದ್ರಿ, ಅದ್ರದ್ದು ಆನ್ಸರ್ ನಿಮಗೆ ಇನ್ಸ್ಟಾಗ್ರಾಮ್ ಒಳಗೆ ಸಿಗ್ತೈತಿ. ಯಾಕಂದ್ರೆ ಡೇ ಟು ಡೇ ನಾ ಏನೇನು ಆಕ್ಟಿವಿಟೀಸ್ ಮಾಡ್ತಿರ್ತೀನಿ, ಡೇ ಟು ಡೇ ನನ್ನ ಲೈಫ್ ಒಳಗೆ ಏನೇನು ನಡೆದಿರ್ತೈತಿ ಅದೆಲ್ಲ ಇಮಿಡಿಯೇಟ್ಲಿ ಅದ ದಿನ ಇನ್ಸ್ಟಾಗ್ರಾಮ್ ಸ್ಟೋರೀಸ್ ಒಳಗೆ ನಾ ಅಪ್ಡೇಟ್ ಮಾಡ್ತಿರ್ತೀನಿ. ಸೊ ನಿಮಗೂ ನನ್ನ ಸ್ಟೋರೀಸ್ದಿಂದ ಆ ದಿನ ನಾ ಏನು ಮಾಡತ್ತೀನಿ, ಬ್ಲಾಗ್ ಯಾಕೆ ಬರಲಿಲ್ಲ ಅನ್ನೋದೆಲ್ಲ ಫೀಡ್ಬ್ಯಾಕ್ ಆಗಲಿ, ಎಲ್ಲ ಏನೇನು ನಡೆದೈತಿ ಅದೆಲ್ಲ ಅದ್ರದ್ದು ಆನ್ಸರ್ನೂ ಸಿಗ್ಬೋದು. ಸೊ ಎಲ್ಲ ಒನ್ ಬೈ ಒನ್ ಬಟ್ಟೆ ಮಾಡಿಸ್ಕೊಳಕತ್ತೀನಿ, ಎಲ್ಲ ನಾನು ಹ್ಯಾಂಡ್ ಬ್ಯಾಗ್ಸ್ ಒಂದು 4-5 ಅದಾವು. ಸೊ ಅವನು ಎಲ್ಲ ಕ್ಲೀನ್ ಮಾಡ್ಕೊಳಕತ್ತೀನಿ, ಯಾಕಂದ್ರೆ ಹೆಂಗೆ ಒಕೇಶನ್ ವೈಸ್ ನಾ ಹ್ಯಾಂಡ್ ಬ್ಯಾಗ್ಸ್ ಚೇಂಜ್ ಮಾಡ್ತಿರ್ತೀನಿ. ಸೊ ಅವು ಆಮೇಲೆ ತಗಿನು ಅಂತ ಒಂದು ಸ್ವಲ್ಪ ಸ್ವಲ್ಪ ಸಾಮಾನು ಅದ್ರೊಳಗೆ ಉಳ್ತಿರ್ತಾವು. ಸೊ ನಿನ್ನೆ ನಾನು ಜಸ್ಟ್ ತವ್ರ ಮನೆಗೆ ಹೋಗಿದ್ನಿ, ಸೊ ಈ ಹ್ಯಾಂಡ್ ಬ್ಯಾಗ್ ಒಯ್ತಿದ್ನಿ. ಏನಪ್ಪ ಶೇರ್ ಮಾಡತ್ತೀನಿ ಇಂಪಾರ್ಟೆಂಟ್ ಅಂದ್ರೆ, ನಿನ್ನೇನಾಗಿತ್ತಂದ್ರೆ ಗಡ್ಬಡಿ ಒಳಗೆ ನಾವು ಒಂದು ಫಂಕ್ಷನ್ಗೆ ಹೋಗಿದ್ವಿ, ಗಡ್ಬಡಿ ಒಳಗೆ ಎಲ್ಲರೂ ಫೇಸ್ ವಾಶ್ ಮಾಡ್ತಿದ್ರು. ಮತ್ತೇನು ಬಿಟ್ವಿ ನಮಗೆ ಫೇಸ್ ವಾಶ್ ಬೇಕಾಗ್ತು, ಎಲ್ಲರೂ ಒಬ್ರಿಗೊಬ್ರು ಕೇಳತ್ತೀವಿ ಫೇಸ್ ವಾಶ್ ತಂದಿರೇನು, ಫೇಸ್ ವಾಶ್ ತಂದಿರೇನು, ಯಾರು ಇಲ್ಲ ಇಲ್ಲ ಅನ್ನಕತ್ತು. ನಾ ಸರ್ಚ್ ಹ್ಯಾಂಡ್ ಬ್ಯಾಗ್ ಒಳಗೆ ಚೆಕ್ ಮಾಡಬೇಕು ಅಂತ ಕೈ ಹಾಕಿದ್ನಿ. ಸೊ ಈ ಫೇಸ್ ವಾಶ್ ಸಿಕ್ತು. ಆಲ್ರೆಡಿ ನಾ ಇದು ಫೇಸ್ ವಾಶ್ನ purple.com ಮೇಲೆ ಬಂದಿತ್ತು. ಸೊ ಅವಾಗ ನಾನು ಇದು ಟ್ರಾವೆಲಿಂಗ್ ಫ್ರೆಂಡ್ಲಿ ಐತಿ, ಇಮಿಡಿಯೇಟ್ಲಿ ಪರ್ಸ್ ಒಳಗೆ ಎಲ್ಲಿನೂ ನಾವು ಕ್ಯಾರಿ ಮಾಡ್ಬೋದು. ಸೊ ಯೂಸ್ ಆಗ್ತೈತಿ ಅಂತ ಒಂದ್ಸರ್ತಿ ಹಾಕಿಟ್ಟಿದ್ನಿ, ಬಟ್ ಮರ್ತಿದ್ನಿ. ಸೊ ಇದು ಭಾಳ ಯೂಸ್ ಆಯ್ತು ನಿನ್ನೆ ಟ್ರಾವೆಲಿಂಗ್ ಒಳಗೆ. ಸೊ ಇಷ್ಟು ಸಣ್ಣ ಪ್ಯಾಕೆಟ್ ಒಳಗೆ ಕ್ಯೂಟ್ ಪ್ಯಾಕೇಜಿಂಗ್ ಬರ್ತೈತಿ, ನೀವೆಲ್ಲಾದರೂ ಹೋಗೋರಿದ್ರಿ ಸ್ಮಾಲ್ ಪರ್ಸ್ನು ನಿಮ್ಮಂತಕ್ಕಿದ್ರೆ ಈಸಿಲಿ ಅದ್ರೊಳಗೆ ನೀವು ಇದನ್ನ ಇಟ್ಕೋಬಹುದು. ಮತ್ತು ಭಾಳ ರೀಸನೇಬಲ್ನು ಐತಿ. ಯಾವ್ದೈತಿ ಅಂದರೆ ಗುಡ್ ವೈಫ್ಸ್ ವೈನ್ ಆ್ಯಂಟಿ ಏಜಿಂಗ್ ಫೇಸ್ ವಾಶ್ ಐತಿ. ಇದ್ರೊಳಗೆ ಬೇರೆ ಬೇರೆ ಫ್ಲೇವರ್ಸ್ ಫೇಸ್ ವಾಶ್ನು ಅದಾವು, ನಿಮಗೆ ಬೇಕಾದ್ರೆ ಟ್ರಾವೆಲಿಂಗ್ ಪರ್ಪಸ್ನ ನೀವು ಈ ಫೇಸ್ ವಾಶ್ನ ತೊಗೋಬಹುದು. ತೊಗೊಳೋರಿದ್ರೆ ಇಂಟ್ರೆಸ್ಟ್ ಇದ್ರೆ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ರಿ.
ಏನ್ ಪ್ಯಾಕಿಂಗ್ ಮಾಡೋದೈತ್ಲಾ, ಅದೇನ್ ಈಸಿ ಕೆಲ್ಸ ಅಂತ ಸ್ಟಾರ್ಟಿಂಗ್ ಅನ್ಸಕತ್ತಿತ್ತು. ಬಟ್ ಪ್ಯಾಕಿಂಗ್ ಸ್ಟಾರ್ಟ್ ಮಾಡ್ಮೇಲೆ ಗೊತ್ತಾಯ್ತು ಪ್ಯಾಕಿಂಗ್ ಅಂದ್ರ ಮನಿ ಶಿಫ್ಟಿಂಗ್ ಅಂದ್ರ ಭಾಳ ದೊಡ್ಡ ಟಾಸ್ಕ್ ಇರ್ತೈತಿ. ಎಷ್ಟು ಬಟ್ಟಿ ಮಾಡಿಚ್ರು, ಎಷ್ಟು ಸಾಮಾನ್ ಎಲ್ಲ ಹಾಕೊಂಡ್ರು, ಸಾಮಾನ್ ಮುಗಿನ ಒಲ್ತಾಗಿತ್ತು, ಬಟ್ಟಿ ಮುಗಿನ ಒಲಗಿದ್ದು, ಹಂಗ ಒನ್ ಬೈ ಒನ್ ಇನ್ನು ಇದು ಉಳ್ದೈತಿ, ಇನ್ನು ಉದಿ ಉಳ್ದೈತಿ, ಈ ರೀತಿ ಎಲ್ಲ ಅಂದ್ರೆ ಎಲ್ಲ ಹಂಗ ಚಾಲೂನ ಇತ್ತು. ಎಷ್ಟು ಬಾಕ್ಸ್ ಮಾಡಿದ್ವಿ, ಎಷ್ಟು ಬ್ಯಾಗ್ ಮಾಡಿದ್ವಿ, ಆದ್ರೂ ಎಲ್ಲ ಕಮ್ಮಿ ಬೀಳಾಕತ್ತಿತ್ತು. ಆಮೇಲೆ ಸಾನ್ವಿ ಅಂತೂ ಕಂಪ್ಲೀಟ್ಲಿ ಇನ್ನೋಸೆಂಟ್ಲಿ ಎಲ್ಲ ಆ ಕಡೆ ಈ ಕಡೆ ಓಡಾಡಕತ್ತಿದ್ಲು, ಯಾಕಂದ್ರೆ ಆಕಿಗೆ ಎಕ್ಸಾಕ್ಟ್ಲಿ ಗೊತ್ತಿರ್ಲಿಲ್ಲ ಕಿ ಮನಿ ಶಿಫ್ಟಿಂಗ್ ಅಂದ್ರೆ ಏನ್ ನಡ್ದೈತಿ. ಸೊ ಆಕಿಗೆಲ್ಲ ಅದು ಮಜಾ ಅನ್ಸಕತ್ತಿತ್ತು. ನಾ ಏನೇನು ಕಪಾಟ್ ಒಳಗಿನ ಹಳಿವು ನಮ್ಮ ಏನಾದ್ರು ಮೆಮರೀಸ್ ಅಥವಾ ಏನಾದ್ರು ಸಾಮಾನು ತೆಗಿತೀನಿ ಅವನ್ನೆಲ್ಲ ತಗೊಂಡು ಎಲ್ಲರೂ ಓಡಿ ಹೋಗೋದು, ಅಥವಾ ಎಲ್ಲರೂ ಮುಚ್ಚಿಡೋದು, ಅಥವಾ ನಾ ಜಸ್ಟ್ ಎಲ್ಲ ಪ್ಯಾಕಿಂಗ್ ಮಾಡಿ ಫೋಲ್ಡ್ ಮಾಡಿ ಎಲ್ಲ ಬ್ಯಾಗ್ ಒಳಗೆ ಹಾಕಿಡಕ್ಕೆ ಆಕಿ ಎಲ್ಲ ಕಂಪ್ಲೀಟ್ಲಿ ಅದನ್ನ ತೆಗೆದು ಒಗಿದು, ಈ ರೀತಿ ಎಲ್ಲ ನಡೆದಿತ್ತು. ಬಟ್ ಹೆಂಗಾದ್ರೆ ಆಕಿಗೆಲ್ಲ ಮ್ಯಾನೇಜ್ ಮಾಡ್ಕೋತ ಪ್ಯಾಕಿಂಗ್ ನಡೆಸಿದ್ವಿ. ಸೊ ನಾವೆಲ್ಲ ಫ್ಯಾಮಿಲಿ ಮೆಂಬರ್ಸ್ ಕೂಡಿನ ಪ್ಯಾಕಿಂಗ್ ಮಾಡಕತ್ತಿದ್ವಿ. ಈಗ ನಾ ಶೂಟ್ ಒಳಗೆ ನಿಮಗೆ ನಂದು ರೂಮ್ ಪ್ಯಾಕಿಂಗ್ ಅಷ್ಟು ಶೇರ್ ಮಾಡತ್ತೀನಿ. ಬಟ್ ಹೊರಗಡೆ ಹಾಲ್ ಅದ ಪ್ಯಾಕಿಂಗ್ ಆಗಲಿ, ಅಥವಾ ಕಿಚನ್ ಒಳಗಿನ ಸಣ್ಣ ಪುಟ್ಟ ಐಟಮ್ಸ್ ಆಗಲಿ, ಅಥವಾ ಇನ್ನೂ ಒಂದು ಮಮ್ಮಿ ಅಪ್ಪಾಜಿಂದು ರೂಮ್ ಐತಿ ಅದು ಆಗಲಿ, ಡೈನಿಂಗ್ ಹಾಲ್ ಆಗಲಿ, ಅಲ್ಲೆಲ್ಲ ನನ್ನ ಬ್ರದರ್ ಇನ್ ಲಾ, ನನ್ನ ಹಸ್ಬೆಂಡ್, ಅಪ್ಪಾಜಿ, ಮಮ್ಮಿ ಎಲ್ಲರೂ ಪ್ಯಾಕಿಂಗ್ ಮಾಡಕತ್ತಿದ್ರು. ಬಟ್ ಅಟ್ ದ ಸೇಮ್ ಟೈಮ್ ಎಲ್ಲಾನು ಗ್ಲಿಮ್ಸ್ ತೊಗೊಳಕ್ ನಂಗೆ ಪಾಸಿಬಲ್ ಇರಲಿಲ್ಲ. ಹಿಂಗಾಗಿ ಎಲ್ಲಿದೆಲ್ಲಿ ಶೂಟ್ ಟ್ರೈ ಆಗ್ತೈತಿ ತೊಗೊಳಕ್ ನಿಮ್ಮ ಜೊತೆ ಶೇರ್ ಮಾಡಕ್ ಆಗ್ತೈತಿ, ಅದನ್ನ ಶೇರ್ ಮಾಡಕ್ ಟ್ರೈ ಮಾಡೀನಿ. ಸೊ ನೋಡಿದ್ರಲ್ಲ ಸಾನ್ವಿ ಹೆಂಗ್ ನಡು ನಡು ಓಡಾಡಕತ್ತಾಳು. ಆದ್ರೂ ಸಾನ್ವಿನ್ ಕರ್ಕೊಂಡ್, ಸಾನ್ವಿ ಅಂತಿಲ್ಲ ಬಟ್ ಮನ್ಯಾಗ ಸಣ್ಣ ಮಕ್ಳಿದ್ರಂದ್ರ ಅವ್ರನ್ನ ಕರ್ಕೊಂಡ್ ಪ್ಯಾಕಿಂಗ್ ಮಾಡೋದು, ಶಿಫ್ಟಿಂಗ್ ಮಾಡೋದು ಅಂತೂ ಫುಲ್ ಡಿಫಿಕಲ್ಟ್ ಟಾಸ್ಕ್ ಅನ್ನ ಆಗ್ತೈತಿ. ನೀವು ಈ ರೀತಿ ಮನಿ ಯಾವಾಗಾದ್ರೂ ಶಿಫ್ಟ್ ಮಾಡಿದ್ರ ನೀವು ಪ್ಯಾಕಿಂಗ್ ಹೆಂಗ್ ಮಾಡಿದ್ರಿ, ಅಥವಾ ನಿಮ್ ಮನ್ಯಾಗು ಸಣ್ಣ ಮಕ್ಳಿದ್ರು ಅವ್ರನ್ನ ಕರ್ಕೊಂಡ್ ಪ್ಯಾಕಿಂಗ್ ಮಾಡೋದು, ಅವ್ರ ಕರ್ಕೊಂಡ್ ಶಿಫ್ಟಿಂಗ್ ಮಾಡೋದು, ನಿಮಗ್ ಹೆಂಗ್ ಅನಿಸ್ತು, ನಿಮ್ಗೂ ದೊಡ್ಡ ಡಿಫಿಕಲ್ಟ್ ಟಾಸ್ಕ್ ಅನ್ನ ಅನ್ಸಿರ್ಬಹುದು. ಸೊ ಹಂಗೇನಾದ್ರೆ ನಿಮ್ ಲೈಫ್ ಒಳಗ್ ನಿಮ್ ಜೊತೆನೂ ಎಕ್ಸ್ಪೀರಿಯನ್ಸ್ ಆಗಿದ್ರೆ ನನ್ ಜೊತೆ ಕಮೆಂಟ್ ಸೆಕ್ಷನ್ ಒಳಗ್ ಶೇರ್ ಮಾಡ್ರಿ. ಪ್ಯಾಕಿಂಗ್ ಪೂರ್ತಿ ಮುಗಿದ ತನಕ ನಾವೆಲ್ಲ ಫ್ಯಾಮಿಲಿ ಮೆಂಬರ್ಸ್ ಚಂದಂಗ್ ಒಟ್ಟ ಮಕ್ಕೊಂಡೇ ಇಲ್ಲ, ಯಾರಿಗೂ ಚಂದಂಗ್ ನಿದ್ದಿನ ಇಲ್ಲ. ರಾತ್ರಿ 1 ಗಂಟೆ 2 ಗಂಟೆ ಪೂರ್ತಿ ಟೈರ್ಡ್ ಆಗಿ ನಾವು ಎಕ್ಸಾಸ್ಟ್ ಆಗಿದ ತನಕ ಎಷ್ಟು ನಮಗೆ ಪಾಸಿಬಲ್ ಆಗ್ತದೆ ಅಷ್ಟೆಲ್ಲ ಪ್ಯಾಕಿಂಗ್ ಮಾಡಕತ್ತಿದ್ವಿ. ಸೊ ಈಗ ನಿಮ್ಗೊಂದು ಫೈನಲ್ ಲುಕ್ ತೋರ್ಸಾಕತ್ತೀನಿ ರೂಮ್ ಪ್ಯಾಕಿಂಗ್ ಆದ್ಮೇಲೆ ಯಾವ ರೀತಿ ನಾ ಎಲ್ಲ ಬ್ಯಾಗ್ ಒಳಗೆ ಎಲ್ಲ ಮಡಿಚಿ ಎಲ್ಲ ಫೋಲ್ಡ್ ಮಾಡಿ ಎಲ್ಲ ಆರ್ಗನೈಸ್ ಮಾಡಿಟ್ಟಿದ್ನಿ. ಮನೆಯಾಗ ಯಾವ್ಯಾವ ಬ್ಯಾಗ್ ಸಿಗ್ತಾವು, ಯಾವ್ಯಾವ ಖಾಲಿ ಬಾಕ್ಸ್ ಸಿಗ್ತಾವು, ಅದ್ರೊಳಗೆಲ್ಲ ಸಾಮಾನು ತುಂಬಿ ಇಟ್ಟಿದ್ನಿ. ಬಾಕ್ಸ್ಗೆ ಸೆಲೋ ಟೇಪ್ಲೆ ಚಂದಂಗೆ ರ್ಯಾಪ್ ಮಾಡಿದ್ವಿ, ಸೊ ದಟ್ ಟ್ರಾವೆಲಿಂಗ್ ಒಳಗೆ ಅದಕ್ಕೇನು ಪ್ರಾಬ್ಲಮ್ ಆಗಬಾರ್ದು, ಮತ್ತು ಯಾವ ಬಾಕ್ಸ್ ಒಳಗೆ ಏನು ಅದಾವು ಅದು ಆಮೇಲೆ ಮನೆಗೆ ಹೋದ್ಮೇಲೆ ಈಸಿಲಿ ಸಿಗಲಿ ಅಂತ ಮಾರ್ಕರ್ಲೆ ಯಾವ ಬಾಕ್ಸ್ ಮೇಲೆ ಏನು ಅದಾವು ಅದನ್ನಷ್ಟು ಒಂದು ಸ್ವಲ್ಪ ಶಾರ್ಟ್ ಒಳಗೆ ಬರ್ಕೊಂಡಿಟ್ಟಿದ್ವಿ. ಸೊ ಇವತ್ತಿನ ಬ್ಲಾಗ್ ಒಳಗೆ ಇಷ್ಟ ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ. ಎಲ್ಲರೂ ಭಾಳ ಕೇಳಕತ್ತಿದ್ರಿ, ಹಿಂಗಾಗಿ ನಾ ಏನೇನು ಗ್ಲೀಮ್ಸ್ ಶೂಟ್ ಮಾಡಿ ಇಟ್ಕೊಂಡಿದ್ನಿ ಪ್ಯಾಕಿಂಗ್ ಮಾಡೋ ಮುಂದೆ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ. ಅಂದರೆ ನಿಮಗೂ ಗೊತ್ತಾಗ್ತೈತಿ ನಾ ಪ್ಯಾಕಿಂಗ್ ಒಳಗೆ ಎಷ್ಟು ಬಿಸಿ ಇದ್ನಿ, ಯಾಕೆ ನನಗೆ ಬ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಲಿಲ್ಲ ಅಂತ. ಸೊ ಇವತ್ತಿನ ಬ್ಲಾಗ್ ಹೆಂಗನಿಷ್ಟು ಕಮೆಂಟ್ ಸೆಕ್ಷನ್ ಒಳಗೆ ನನ್ನ ಜೊತೆ ಶೇರ್ ಮಾಡಿರಿ. ಇನ್ನೂ ತನಕ ನೀವು ನನಗೆ ಇನ್ಸ್ಟಾಗ್ರಾಮಿಗೆ ಫಾಲೋ ಮಾಡಕತ್ತಿಲ್ಲಾಗಿದ್ರೆ ಇನ್ಸ್ಟಾಗ್ರಾಮಿಗೆ ಫಾಲೋ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲಾಗಿದ್ರೆ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ಯಾಮಿಲಿ, ರಿಲೇಟಿವ್ಸ್, ಫ್ರೆಂಡ್ಸ್ ಎಲ್ಲರ ಜೊತೆ ನನ್ನ ಬ್ಲಾಗ್ ಶೇರ್ ಮಾಡಿರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಬಾಯ್ ಬಾಯ್.